Hello dear students, so let us continue our discussion with atoms. In the last class you studied about Rutherford's atomic model. So according to Rutherford's atomic model, atom is made up of positively charged core or central region called as nucleus, and negatively charged electrons are revolving around the nucleus in circular orbits. Okay, so this is the nucleus and these are the negatively charged electrons which are revolving around nucleus in circular orbits. Okay, so from this model, what were the merits of this model? So you could explain charge neutrality of the atom, that you could explain that atoms are neutral, the charge of an atom is zero, because the positive the total positive charge of the nucleus is equal and opposite to the negative charge of the revolving electrons. Mate, and the another point, you could explain the alpha particle scattering experiment results. Okay, so but what it couldn't explain? It couldn't explain stability of the atom and it couldn't explain the emission of spectral lines. So stability of the atom andre yake explain madlila anta nodana. So there is a branch of physics called as classical electrodynamics. So as the name suggests, classical electrodynamics is a study of charges in motion. Okay, so what does classical electrodynamics say? When the charges are accelerated, they should emit electromagnetic radiation and lose their energy. So classical electrodynamics en helutte nodi, charge galu accelerate agidre avu tamma energy kalkondu electromagnetic radiations na emit madbeku anta helutte. So ill nodi iga the electrons of the Rutherford's atomic model, see they are revolving in circular path. Are they accelerated? Yes, they are accelerated because they are moving in circular path, because when a body moves in circular path, its direction of motion changes continuously. When there is a change in the direction continuously, then velocity is changing with time. Then if velocity, what is acceleration? Acceleration means velocity by time. So there is acceleration. So these electrons, according to Rutherford's atomic model, which are moving in circular path, are accelerated. So then according to electrodynamics, en madbekavu, according to electrodynamics, they should emit electromagnetic radiation or electromagnetic waves and go on losing the energy and fall into the nucleus. Okay, but this is not happening. The alpha particle scattering experiment has decisively said that the positive charge and negative charge of the positive charge and negative charges in an atom are separate. The positive charge is located at the central region called as nucleus, and the negatively charged electrons are revolving in circular orbits. So this is from our alpha particle scattering experiment. New electrons can never be in nucleus. The positive and negative charge of an atom are separate. But electrodynamics is saying that electrons cannot revolve in circular orbits, it should go on losing energy and fall into the nucleus. So there is a contrasting views. Okay, so this is called stability. Nodi stability na explain madak aglila yakandre electrodynamics helutte electrons energy kalkond nucleus olag bidbeku, but electrons en nucleus olag illa. We have the results of alpha particle scattering experiment. Okay, then how to overcome this difficulty? So to overcome this difficulty, Rutherford proposed his own model of an atom. Okay, so to overcome this difficulty, a physicist called Niels Bohr proposed his own model of an atom in the year 1913. So that model you will study. So what is Bohr's model of an atom? It's just a modification to the Rutherford's model. Artha aitala? So how it is that, how it is, let us see. So now let us study Bohr's atomic model. Okay, so before going to Bohr's atomic model, let us see some history how Bohr proposed this model. Okay, so there was a long standing
problem in physics of the energy distribution in black body radiation. Okay na? So what is a black body anta telkolana. So black body andre a body which can absorb the radiation of all wavelengths or frequencies falling on it. Such a body is called as black body. Okay, then what happens if we heat a black body? If we heat a black body, then the black body starts emitting all possible wavelengths and radiations which it could absorb. Artha aitalva nodi, black body andre adond body tan mel bila ella wavelength matha radiation galna absorb madutte. Iga ade black body na heat madidre enagutte, ade black body na heat madidre ತಾನು ಯಾವ್ಯಾವ ವೇವ್ಲೆನ್ಸ್ ಅಬ್ಸರ್ವ್ ಮಾಡ್ಕೊಳ್ಳೋ ಕೆಪಾಸಿಟಿ ಇತ್ತು ಅದಕ್ಕೆ ಅದೇ ವೇವ್ಲೆನ್ಸ್ನ ಅದು ಎಮಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸಪೋಸ್ ಓಕೆ ಅರ್ಥ ಆಯ್ತಲ್ಲ, ಅದು ಎಲ್ಲ ವೇವ್ಲೆನ್ಸ್ ಅಬ್ಸರ್ವ್ ಮಾಡೋಕ್ಕೆ ಕೆಪಾಸಿಟಿ ಇರುತ್ತೆ ಬ್ಲ್ಯಾಕ್ ಬಾಡಿಗೆ, ಹಂಗಾರೆ ಎಲ್ಲ ವೇವ್ಲೆನ್ಸ್ನ ಎಮಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅದನ್ನು ಹೀಟ್ ಮಾಡಿದ್ರೆ. ಸೊ ಇಂಥದನ್ನ ಬ್ಲ್ಯಾಕ್ ಬಾಡಿ ಅಂತ ಕರಿತೀವಿ. ಎಕ್ಸಾಂಪಲ್ ಸನ್ ಆ್ಯಂಡ್ ದ ಸ್ಟಾರ್ಸ್. ಓಕೆ, ಈಗ ನಾವು ಸನ್ ಮೇಲೆ ಎಲ್ಲ ವೇವ್ಲೆಂತ್ ಆಫ್ ರೇಡಿಯೇಷನ್ನ ಹಾಕಿದ್ರೆ ಸನ್ ಅದನ್ನೆಲ್ಲ ಅಬ್ಸರ್ವ್ ಮಾಡಿಬಿಡುತ್ತೆ. ಈಗ ಸನ್ನೇ ಹೀಟ್ ಇದೆಯಲ್ಲ, ಸನ್ ಇಸ್ ಎ ಹಾಟ್ ಬಾಡಿ, ಇಟ್ಸ್ ವೆರಿ ಹಾಟ್, ಅದೇನು ಮಾಡ್ತಾಯಿದೆ ನೋಡಿ, ಈಗ ಎಲ್ಲ ವೇವ್ಲೆನ್ಸ್ನ ಅದೇ ಮೀಟ್ ಮಾಡ್ತಾ ಇದೆ. ಅರ್ಥ ಆಯ್ತಲ್ವಾ? ಯಾವುದೇ ಬಾಡಿ ಮೇಲೆ ಯಾವುದೇ ಬಾಡಿ ಎಲ್ಲ ವೇವ್ಲೆನ್ಸ್ನೂ ಅಬ್ಸರ್ವ್ ಮಾಡ್ಕೊಂಡ್ರೆ ಅಂಥ ಬಾಡಿ ಬ್ಲ್ಯಾಕ್ ಬಾಡಿ ಅಂತ ಕರಿತೀರ. ಅದೇ ಬಾಡಿನ ಹೀಟ್ ಮಾಡಿದ್ರೆ ಏನಾಗುತ್ತೆ, ಎಲ್ಲ ವೇವ್ಲೆನ್ಸ್ನ ಅದೇ ಎಮಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಓಕೆನಾ? ಸೊ ಒಂದು ಪ್ರಾಬ್ಲಮ್ ಆಫ್ ಫಿಸಿಕ್ಸ್ ಇತ್ತು, ಎನರ್ಜಿ ಡಿಸ್ಟ್ರಿಬ್ಯೂಷನ್ ಆಫ್ ಬ್ಲ್ಯಾಕ್ ಬಾಡಿ ರೇಡಿಯೇಷನ್. ಅದು ತುಂಬ ವರ್ಷದಿಂದ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು, ಬಟ್ ಫಿಸಿಸ್ಟ್ಸ್ ಹ್ಯಾಡ್ ಫೇಲ್ಡ್. ಓಕೆ, ವೈ ದೇ ಹ್ಯಾಡ್ ಫೇಲ್ಡ್ ಮೀನ್ಸ್ ದೇ ಹ್ಯಾಡ್ ಟ್ರೀಟೆಡ್ ಲೈಟ್ ಆಸ್ ಆರ್ ರೇಡಿಯೇಷನ್ ಆಸ್ ವೇವ್ಸ್. ಸೊ ಅವ್ರುಗಳು ರೇಡಿಯೇಷನ್ನ ವೇವ್ ಅಂದ್ಕೊಂಡು ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು, ಅದಕ್ಕೆ ದೇ ಕುಡಂಟ್ ದೇ ವರ್ ಫೇಲಿಂಗ್ ಇನ್ ದಟ್ ಅಟೆಂಪ್ಟ್ ಟು ಎಕ್ಸ್ಪ್ಲೈನ್ ದ ಎನರ್ಜಿ ಡಿಸ್ಟ್ರಿಬ್ಯೂಷನ್ ಆಫ್ ಬ್ಲ್ಯಾಕ್ ಬಾಡಿ ರೇಡಿಯೇಷನ್. ಓಕೆ, ವೇವ್ ಮೀನ್ಸ್ ಎನರ್ಜಿ ಮೂವ್ಸ್ ಫ್ರಮ್ ಎ ಬಾಡಿ ಕಂಟಿನ್ಯೂಸ್ಲಿ. ಓಕೆ, ಬಟ್ ಎ ಫಿಸಿಸ್ಟ್ ಕಾಲ್ಡ್ ಆಸ್ ಮ್ಯಾಕ್ಸ್ ಪ್ಲ್ಯಾಂಕ್, ವಾಟ್ ಈ ಸೆಡ್, ಹೀ ಪ್ರಪೋಸ್ಡ್ ಎ ಥಿಯರಿ ಕಾಲ್ಡ್ ಆಸ್ ಕ್ವಾಂಟಮ್ ಥಿಯರಿ ಆಫ್ ರೇಡಿಯೇಷನ್. ಸೊ ಅಕಾರ್ಡಿಂಗ್ ಟು ಕ್ವಾಂಟಮ್ ಥಿಯರಿ ಆಫ್ ರೇಡಿಯೇಷನ್, ಎನಿ ಬಾಡಿ ಎಮಿಟ್ಸ್ ರೇಡಿಯೇಷನ್ ಇನ್ ದ ಫಾರ್ಮ್ ಆಫ್ ಪ್ಯಾಕೆಟ್ಸ್ ಆಫ್ ಎನರ್ಜಿ ಕಾಲ್ಡ್ ಆಸ್ ಫೋಟಾನ್ಸ್ ಆರ್ ಕ್ವಾಂಟಮ್. ಸೊ ಕ್ವಾಂಟಮ್ ಥಿಯರಿ ಪ್ರಕಾರ ಯಾವುದೇ ಬಾಡಿ ರೇಡಿಯೇಷನ್ನ ಪ್ಯಾಕೆಟ್ಸ್ ಆಫ್ ಎನರ್ಜಿಯಾಗಿ ಹೊರಬಿಡುತ್ತೆ, ಅದನ್ನೇ ಏನಂತ ಕರಿತೀವಿ ಆ ಪ್ಯಾಕೆಟ್ಸ್ ಆಫ್ ಎನರ್ಜಿನ ಫೋಟಾನ್ಸ್ ಅಂತ ಕರಿತೀವಿ. ಸೊ ಹೀ ಸೆಡ್ ದಟ್ ರೇಡಿಯೇಷನ್ ಇಸ್ ಡಿಸ್ಕ್ರೀಟ್, ದ ಎನರ್ಜಿ ಡಿಸ್ಟ್ರಿಬ್ಯೂಷನ್ ಇನ್ ರೇಡಿಯೇಷನ್ ಇಸ್ ಡಿಸ್ಕ್ರೀಟ್, ನಾಟ್ ಕಂಟಿನ್ಯೂಸ್ ಆ್ಯಸ್ ಎ ವೇವ್. ಅರ್ಥ ಆಯ್ತಲ್ಲ? ಸೊ ಯಾವ ಥರ ಒಂದು ಬಾಡಿ ರೇಡಿಯೇಷನ್ ಎಮಿಟ್ ಮಾಡುತ್ತೆ ಒಂದು ಎಕ್ಸಾಂಪಲ್ ನೋಡೋದಾದರೆ ನೋಡಿ, ಇಲ್ಲಿ ಬುಲೆಟ್ಸ್ ಫೈರ್ಡ್ ಫ್ರಮ್ ಎ ಗನ್. ಸಿ ದಿಸ್ ಬುಲೆಟ್ ಇಸ್ ಕ್ಯಾರಿಂಗ್ ಒನ್ ಎನರ್ಜಿ, ನೆಕ್ಸ್ಟ್ ಎನರ್ಜಿ ಇಸ್ ಕ್ಯಾರಿಡ್ ಬೈ ಸಮ್ ಅದರ್ ಬುಲೆಟ್, ಅನದರ್ ದ ಎನರ್ಜಿ ಇಸ್ ಕ್ಯಾರಿಡ್ ಬೈ ಸಮ್ ಅದರ್ ಬುಲೆಟ್, ಲೈಕ್ ದಿಸ್ ಡಿಸ್ಕ್ರೀಟ್ ಮೀನ್ಸ್ ಸಪರೇಟ್, ಕಂಟಿನ್ಯೂಸ್ ಇಲ್ಲ ನೋಡಿ. ಈಗ ಈ ಬುಲೆಟ್ ಎನರ್ಜಿ ಕ್ಯಾರಿ ಮಾಡ್ತಾ, ಈಗ ಇನ್ನೊಂದು ಬುಲೆಟ್ ಎನರ್ಜಿ ಕ್ಯಾರಿ ಮಾಡ್ತಾ ಇದೆ, ಇದು ಇನ್ನೊಂದು ಬುಲೆಟ್ ಎನರ್ಜಿ ಕ್ಯಾರಿ ಮಾಡ್ತಾ ಇದೆ, ಕಂಟಿನ್ಯೂಸ್ ಆಗಿ ಎನರ್ಜಿ ಹೋಗ್ತಾ ಇಲ್ಲ ನೋಡಿ. ಅರ್ಥ ಆಯ್ತಲ್ಲ? ಸೊ ಇದೇ ಥರ ರೇಡಿಯೇಷನ್, ಯಾವುದೇ ಬಾಡಿ ಸೋರ್ಸ್ ಆಫ್ ರೇಡಿಯೇಷನ್ ಏನು ಮಾಡುತ್ತೆ, ಯಾವುದೇ ಒಂದು ಸೋರ್ಸ್ ಆಫ್ ರೇಡಿಯೇಷನ್ನು ತನ್ನ ಸುತ್ತ ಪ್ಯಾಕೆಟ್ಸ್ ಆಫ್ ಎನರ್ಜಿನ ಎಮಿಟ್ ಮಾಡುತ್ತೆ. ಈ ಪ್ಯಾಕೆಟ್ಸ್ ಆಫ್ ಎನರ್ಜಿನ ಏನಂತ ಕರಿತೀರ, ಕ್ವಾಂಟ ಅಥವಾ ಫೋಟಾನ್ಸ್ ಅಂತ ಕರಿತೀರ. ಓಕೆನಾ? ಹಂಗಾರೆ ವಾಟ್ ಈಸ್ ದ ಎನರ್ಜಿ ಆಫ್ ಈಚ್ ಫೋಟಾನ್ ಆಫ್ ಎ ರೇಡಿಯೇಷನ್? ಸೊ ಸಪೋಸ್ ಯು ಹ್ಯಾವ್ ಎ ರೇಡಿಯೇಷನ್ ಆಫ್ ಫ್ರೀಕ್ವೆನ್ಸಿ ನ್ಯೂ, ದೆನ್ ವಾಟ್ ಈಸ್ ದ ಎನರ್ಜಿ ಆಫ್ ಈಚ್ ಫೋಟಾನ್ ಇನ್ ದಟ್ ರೇಡಿಯೇಷನ್? ಇಟ್ ಈಸ್ ಈಕ್ವಲ್ ಟು ಎಚ್ ನ್ಯೂ. ಅರ್ಥ ಆಯ್ತಾ? ನಿಮ್ಮ ಹತ್ರ ಯಾವುದೋ ಒಂದು ರೇಡಿಯೇಷನ್ ಇತ್ತು ಅಂದ್ಕೊಳ್ಳಿ, ಅದರ ಫ್ರೀಕ್ವೆನ್ಸಿ ನ್ಯೂ ಇದ್ರೆ, ಹಂಗಾರೆ ಆ ರೇಡಿಯೇಷನ್ಗಳಲ್ಲಿ ಇರುವ ಆ ರೇಡಿಯೇಷನ್ಲಿ ಇರುವಂತಹ ಪ್ಯಾಕೆಟ್ಸ್ ಆಫ್ ಎನರ್ಜಿ ಆರ್ ಫೋಟಾನ್ಸ್ದು ಈಚ್ ಫೋಟಾನ್ದು ಎನರ್ಜಿ ಎಷ್ಟು? ಈಚ್ ಫೋಟಾನಿನ ಎನರ್ಜಿ ಎಚ್ ನ್ಯೂ. ಓಕೆನಾ? ನ್ಯೂ ಅಂದರೆ ನ್ಯೂ ಇಸ್ ದ ಫ್ರೀಕ್ವೆನ್ಸಿ ಆಫ್ ರೇಡಿಯೇಷನ್, ಎಚ್ ವಾಟ್ ಇಸ್ ಎಚ್? ಇಟ್ಸ್ ಎ
constant of nature proposed by Planck only, that is called as Planck's constant. So h another Planck's constant, adra value eshtu irutte 6.62 into 10 power minus 34 joule second. Artha aitala? Got it? So this was a constant of nature found by Planck himself. Okay, so this is the quantum idea or quantum principle. Means quantum principle andre continuous alla, discrete, separate anta. So quantum theory prakara radiation is made up of separate packets of energy, discrete packets of energy called as quanta or photons. And what is the energy of each photon? H nu, where nu is the frequency of radiation, H is Planck's constant, adra value baridini nodi. Okay na? So in the year 1905, Einstein also used the same theory to explain photoelectric effect. So 1905 Einstein ide quantum theory na use madkondi successfully photoelectric effect na explain martare, that you studied in dual nature of matter and radiation. Okay, see, so now Bohr also uses the same quantum ideas to propose his own model of an atom, that is called as Bohr's model. Okay, so what is that Bohr's model? Let us see. So before going to that, let us understand about theory. So this Bohr's model of an atom can also be called as Bohr's theory of atom. So theory andre eno? Theory, what is a theory? So theory andre, it is a mathematical construction to explain phenomena of nature. Artha aitha? So namma physicists galu mathematics mulaka nature inalli nadithara phenomena na artha madkolak try madtare, adane theory anta karitare. Okay, so to propose any theory, what do physicists do? They consider certain facts to be true without any proof. These facts are called as axioms or postulates. So nama physicists ee nature na artha madkolakke theory propose madu munche kelavu facts na truth anta ankollabeku. ಅದಕ್ಕೆ ಯಾವುದೇ ರೀತಿಯ ಪ್ರೂಫ್ ಇಲ್ಲ, ಆ ಫ್ಯಾಕ್ಟ್ಸ್ನ ಟ್ರೂ ಅಂತ ಹೇಳೋಕ್ಕೆ ಯಾವುದೇ ರೀತಿಯ ಪ್ರೂಫ್ ಇಲ್ಲ, ಪ್ರೂವ್ ಮಾಡೋಕ್ಕಾಗಲ್ಲ ನೀವು ಆ ಫ್ಯಾಕ್ಟ್ಸ್ನ ಟ್ರೂ ಅಂತ. ಬಟ್ ಯು ಹ್ಯಾವ್ ಟು ಟ್ರೀಟ್ ದಮ್ ಆಸ್ ಟ್ರೂ. ಅಂಥ ಫ್ಯಾಕ್ಟ್ಸ್ನ ಏನಂತ ಕರಿತೀರ? ಆಕ್ಸಿಯಮ್ಸ್ ಅಥವಾ ಪಾಸ್ಚುಲೇಟ್ಸ್. ಸೊ ಈ ಆಕ್ಸಿಯಮ್ಸ್ ಮತ್ತು ಪಾಸ್ಚುಲೇಟ್ಸ್ನ ಯೂಸ್ ಮಾಡ್ಕೊಂಡು ನಮ್ಮ ಫಿಸಿಸ್ಟ್ಸ್ಗಳು ಏನು ಮಾಡ್ತಾರೆ? ದೇ ಗೋ ಆನ್ ಪ್ರಪೋಸಿಂಗ್ ಥಿಯರೀಸ್ ಟು ಎಕ್ಸ್ಪ್ಲೈನ್ ದ ಫಿನಾಮಿನಾ ಆಫ್ ನೇಚರ್. ಸೊ ಒಂದು ಎಕ್ಸಾಂಪಲ್ ನೋಡೋದಾದರೆ, ಜಾಮೆಟ್ರಿ ಯು ಮೈಟ್ ಹ್ಯಾವ್ ಸ್ಟಡಿಡ್ ಇನ್ ಯುವರ್ ಹೈಸ್ಕೂಲ್. ಸೊ ಜಾಮೆಟ್ರಿಲಿ ಆಕ್ಸಿಯಮ್ಸ್ ಅಂತ ಓದ್ತಿದ್ರಿ ಅಲ್ವಾ? ಸೊ ಆ ಆಕ್ಸಿಯಮ್ಸ್ಗಳಿಗೆ ಪ್ರೂಫ್ ಇಲ್ಲ, ಆಕ್ಸಿಯಮ್ಸ್ನ ಪ್ರೂವ್ ಮಾಡೋಕ್ಕಾಗಲ್ಲ. ಒಂದು ಆಕ್ಸಿಯಮ್ ಹೇಳೋದಾದರೆ ನೋಡಿ, ಇಫ್ ಎ ರೇ ಸ್ಟ್ಯಾಂಡ್ಸ್ ಆನ್ ಎ ಲೈನ್ ಓಕೆ, ದ ಸಮ್ ಆಫ್ ದಿ ಆ್ಯಂಗಲ್ಸ್ ಆಫ್ ದಿ ಅದರ್ ಟು ಸೈಡ್ಸ್ ಆಫ್ ದ ರೇ ಎಷ್ಟು? ಆ್ಯಂಗಲ್ ಎ ಪ್ಲಸ್ ಆ್ಯಂಗಲ್ ಬಿ ಏನು? 180 ಡಿಗ್ರಿ. ಇದಕ್ಕೆ ಪ್ರೂಫ್ ಇಲ್ಲ ನೋಡಿ, ಇದೊಂದು ಆಕ್ಸಿಯಮ್, ಇದು ಯು ಕ್ಯಾಂಟ್ ಪ್ರೂವ್ ಇಟ್, ಬಟ್ ಇಟ್ ಇಸ್ ಟ್ರೂ ಓನ್ಲಿ. ಯು ಹ್ಯಾವ್ ಟು ಟ್ರೀಟ್ ಇಟ್ ಆಸ್ ಟ್ರೂ ಆ್ಯಂಡ್ ದೆನ್ ಬಿಲ್ಡ್ ದ ಜಾಮೆಟ್ರಿ ಥಿಯರಮ್ಸ್. ಅರ್ಥ ಆಯ್ತಲ್ವಾ? ಸೊ ನೀವು ಹೈಸ್ಕೂಲಲ್ಲಿ ಓದಿದ್ದೀರ ಜಾಮೆಟ್ರಿ, ಅದೇ ಒಂದು ಥಿಯರಿ ಅದು. ಅಲ್ಲಿ ಕೆಲವು ಆಕ್ಸಿಯಮ್ಸ್ ಇದ್ದಾವೆ, ಅವು ಟ್ರೂತ್ ಅಂತ ಅನ್ಕೊಳ್ಳೇಬೇಕು, ಅದಕ್ಕೆ ಅವನ್ನ ಪ್ರೂವ್ ಮಾಡೋಕ್ಕಾಗಲ್ಲ. ಆಕ್ಸಿಯಮ್ನ ಪ್ರೂವ್ ಮಾಡು ಅಂದರೆ ಮಾಡೋಕ್ಕಾಗಲ್ಲ, ಅದು ಸತ್ಯ ಅದು, ಅದನ್ನು ಅನ್ಕೊಳ್ಳೇಬೇಕು ಆ ಕೆಲವು ಫ್ಯಾಕ್ಟ್ಸ್ನ. ಯು ಹ್ಯಾವ್ ಟು ಟ್ರೀಟ್ ದಮ್ ಆಸ್ ಟ್ರೂ ವಿತೌಟ್ ಎನಿ ಪ್ರೂಫ್, ಆ್ಯಂಡ್ ಯೂಸಿಂಗ್ ದಟ್ ಆಕ್ಸಿಯಮ್ಸ್ ಯು ಲರ್ನ್ ಮೆನಿ ಥಿಯರಮ್ಸ್ ಇನ್ ಜಾಮೆಟ್ರಿ. ದಟ್ ಇಸ್ ದ ವೇ ಫಿಸಿಸ್ಟ್ಸ್ ಡು. ಸೊ ದೇ ಕನ್ಸಿಡರ್ ಸಮ್ ಫ್ಯಾಕ್ಟ್ಸ್ ಆ್ಯಸ್ ಟ್ರೂತ್, ಆ್ಯಂಡ್ ಯೂಸಿಂಗ್ ದಟ್ ಫ್ಯಾಕ್ಟ್ಸ್ ದೇ ಪ್ರಪೋಸ್ ಥಿಯರೀಸ್ ಟು ಎಕ್ಸ್ಪ್ಲೇನ್ ದ ನೇಚರ್. ಸೊ ಸಿಮಿಲರ್ಲಿ ಇನ್ ಬೋರ್ಸ್ ಮಾಡಲ್ ಆಲ್ಸೋ ದೇರ್ ಆರ್ ಸಮ್ ಫ್ಯಾಕ್ಟ್ಸ್ ವಿಚ್ ಯು ನೀಡ್ ಟು ಕನ್ಸಿಡರ್ ಆಸ್ ಟ್ರೂ ಬಿಫೋರ್ ಅಂಡರ್ಸ್ಟ್ಯಾಂಡಿಂಗ್ ದ ಸ್ಟ್ರಕ್ಚರ್ ಆಫ್ ಆಟಮ್. ಸೊ ವಾಟ್ ಆರ್ ದೋಸ್ ಫ್ಯಾಕ್ಟ್ಸ್ ಇನ್ನು?
So Bohr proposed his theory based on the quantum principles proposed by Max Planck in 1900. Okay, how it is, let us see now. So an electron in an atom can revolve around the nucleus only in certain stable circular orbits without radiating energy. These orbits are called as stationary states. Anodi iga electrons nucleus sutta sutabodu ella orbit galalalla kelavu orbits galalli matra aa kelavu orbits galalli electrons sutvaga avu yavade reetiya energy na emit madadilla. ಇದೇ ನಮ್ಮ ಫಸ್ಟ್ ಪಾಸ್ಟ್ಯುಲೇಟ್. ಆ ಕೆಲವೇ ಕೆಲವು ಆರ್ಬಿಟ್ಸ್ನ ಏನಂತ ಕರಿತೀವಿ, ಸ್ಟೇಷನರಿ ಆರ್ಬಿಟ್ಸ್ ಅಥವಾ ಸ್ಟೇಷನರಿ ಸ್ಟೇಟ್ಸ್. ಸಿ ನಾವು ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ನ್ಯೂಕ್ಲಿಯಸ್ ಇದೆ ಅಂದ್ಕೊಳ್ಳಿ, ಎಲ್ಲ ಆರ್ಬಿಟ್ಸಲ್ಲಿ ಸುತ್ತಕ್ಕಾಗಲ್ಲ, ಕೆಲವು ಆರ್ಬಿಟ್ಸ್ ಮಾತ್ರ ಎಲೆಕ್ಟ್ರಾನ್ ಸುತ್ತಬೋದು. ಓಕೆನಾ, ದೀಸ್ ಸೆಲೆಕ್ಟೆಡ್ ಆರ್ಬಿಟ್ಸ್ ಆರ್ ಕಾಲ್ಡ್ ಅಸ್ ಸ್ಟೇಷನರಿ ಆರ್ಬಿಟ್ಸ್ ಆರ್ ಸ್ಟೇಷನರಿ ಸ್ಟೇಟ್ಸ್. And when an electron is revolving in an orbit, it in a certain orbit, it cannot emit radiation. Yavaga electron is stationary state alli sutta irutto aga adu radiation emit madakagala. Iga for example nodi, id electron idu first orbit alli sutta ide ankale, so illi ad energy na emit madakagala. So why he made this postulate nodi, this is the most important postulate illi. Yakandre to eliminate electrodynamics, electrodynamics na eliminate madbekiga. Electrodynamics entry kotre en helutte, electron energy kalkond nucleus olaga hobeku ant helutte, adna eliminate madbekala. Adke adu idna postulate madbuta Bohr nodi. It is true, vidhi illa, iga satyane adu ankollebeku. Electron yavade ond orbital sutvaga yavade riti energy na emit madodilla. ಒಂದು ಆರ್ಬಿಟಲ್ ಸುತ್ತಾ ಇರಬೇಕಾದ್ರೆ, ಒಂದೇ ಆರ್ಬಿಟಲ್ ಸುತ್ತಾ ಇರಬೇಕಾದ್ರೆ ಯಾವುದೇ ರೀತಿಯ ಎನರ್ಜಿನ ಎಮಿಟ್ ಮಾಡೋದಿಲ್ಲ. ಇದನ್ನು ಸತ್ಯ ಅನ್ಕೊಳ್ಳೇಬೇಕು. ಒಂದು ವೇಳೆ ಇದನ್ನ ಸತ್ಯ ಅನ್ಕೊಳ್ದೆ ಹೋದ್ರೆ ನಾವು ಎಲೆಕ್ಟ್ರೋಡೈನಮಿಕ್ಸ್ ಬರುತ್ತೆ, ಅದು ಎನರ್ಜಿ ಕಳ್ಕೊಂಡು ನ್ಯೂಕ್ಲಿಯಸ್ ಒಳಗೆ ಹೋಗ್ಬೇಕು ಅಂತ ಹೇಳುತ್ತೆ. ಅದು ದಟ್ಸ್ ಆಲ್ಸೋ ನಾಟ್ ಟ್ರೂ ಅಲ್ವಾ. ಸೊ ದಿಸ್ ಇಸ್ ದ ಟ್ರೂತ್. ಮೀನ್ಸ್ ಎಲೆಕ್ಟ್ರಾನ್ ಕ್ಯಾನ್ ರಿವಾಲ್ವ್ ಇನ್ ಸರ್ಟನ್ ಆರ್ಬಿಟ್ಸ್, ಎಲ್ಲ ಆರ್ಬಿಟ್ಸ್ ಅಲ್ಲ, ಕೆಲವು ಸೆಲೆಕ್ಟೆಡ್ ಆರ್ಬಿಟ್ಸ್ ವಿಥೌಟ್ ರೇಡಿಯೇಟಿಂಗ್ ಎನರ್ಜಿ. These orbits are called as stationary orbits or stationary states. Agar yavdo orbit galu, which are those orbits nodi iga, yavdo orbit galu, those orbits for which angular momentum of the electron is integral multiple of h by 2 pi. So enta orbits galu sadhya andre, ಆ ಆರ್ಬಿಟ್ಗಳಲ್ಲಿ ಆ್ಯಂಗ್ಯುಲರ್ ಮೊಮೆಂಟಮ್ ಆಫ್ ಎಲೆಕ್ಟ್ರಾನ್ ಎಚ್ ಇಂಟೆಗ್ರಲ್ ಮಲ್ಟಿಪಲ್ ಆಫ್ ಎಚ್ ಬೈ ಟು ಪೈ ಆಗಿರಬೇಕು. ಅಂಥ ಆರ್ಬಿಟ್ಸ್ಗಳು ಮಾತ್ರ ಸಾಧ್ಯ. ಸಪೋಸ್ ಯು ಹ್ಯಾವ್ ಎ ಬಾಡಿ ರಿವಾಲ್ವಿಂಗ್ ಇನ್ ಎ ಸರ್ಕ್ಯುಲರ್ ಆರ್ಬಿಟ್. ಒಂದು ಬಾಡಿ ತಗೊಳ್ಳಿ, ಸರ್ಕ್ಯುಲರ್ ಆರ್ಬಿಟಲ್ಲಿ ಸುತ್ತಾ ಇದೆ ಅಂದ್ಕೊಳ್ಳಿ. ಆ ಬಾಡಿನ ಮಾಸ್ ಎಂ, ಆ ಸ್ಪೀಡ್ ಆಫ್ ದ ಬಾಡಿ ಇನ್ ದಟ್ ಸರ್ಕ್ಯುಲರ್ ಆರ್ಬಿಟ್ ವಿ ಇರಲಿ, ಆ್ಯಂಡ್ ರೇಡಿಯಸ್ ಆಫ್ ದಟ್ ಆರ್ಬಿಟ್ ಆರ್ ಇರಲಿ. ಹಂಗಾರೆ ವಾಟ್ ಇಸ್ ದ ಆ್ಯಂಗ್ಯುಲರ್ ಮೊಮೆಂಟಮ್ ಆಫ್ ದ ಬಾಡಿ ಅಂದರೆ ಎಮ್ ವಿ ಆರ್. ಸೊ ಓನ್ಲಿ ದೋಸ್ ಆರ್ಬಿಟ್ಸ್ ಆರ್ ಪಾಸಿಬಲ್ ಫಾರ್ ವಿಚ್ ಆ್ಯಂಗ್ಯುಲರ್ ಮೊಮೆಂಟಮ್ ಇಸ್ ಇಂಟೆಗ್ರಲ್ ಮಲ್ಟಿಪಲ್ ಆಫ್ ಎಚ್ ಬೈ ಟು ಪೈ. ಎನ್ ಈಸ್ ಎನ್ ಇಂಟೀಜರ್ ನೋಡಿ, ಅರ್ಥ ಆಯ್ತಲ್ಲ. ಎಮ್ ಅನ್ನೋದು ಈಗ ಮಾಸ್ ಆಫ್ ಎಲೆಕ್ಟ್ರಾನ್ ಆಗಿರಲಿ, ವಿ ಸ್ಪೀಡ್ ಆಫ್ ಎಲೆಕ್ಟ್ರಾನ್ ಆಗಲಿ, ಆರ್ ರೇಡಿಯಸ್ ಆಫ್ ದಿ ಆರ್ಬಿಟ್ ಆಗಲಿ. ಸೊ ಯಾವ ಥರ ಆರ್ಬಿಟ್ ಸಾಧ್ಯ ನೋಡಿ, ಯಾವ ಥರ ಆರ್ಬಿಟ್ ಸಾಧ್ಯ ಅಂದರೆ ಆ್ಯಂಗ್ಯುಲರ್ ಮೊಮೆಂಟಮ್ ಎನ್ ಟೈಮ್ಸ್ ಎಚ್ ಬೈ ಟು ಪೈ ಇರಬೇಕು. ಈಗ ನಿಮ್ಗೆ ಮೊದಲನೇ ಆರ್ಬಿಟ್ ಬೇಕಾ, ಆರ್ ಒನ್ ಬೇಕಾ, ಇದು ಎನ್ ಒನ್ ಕೊಡು, ಅರ್ಥ ಆಯ್ತಲ್ಲ. ಆ ಥರ ನಿಮ್ಗೆ ಸೆಕೆಂಡ್ ಆರ್ಬಿಟ್ ಬೇಕಾ, ಸಾರಿ ನಿಮ್ಗೀಗ ಮೊದಲನೇ ಆರ್ಬಿಟ್ ಬೇಕಾ, ಎನ್ಗೆ ಒನ್ ಕೊಡಿ. ಸೆಕೆಂಡ್ ಆರ್ಬಿಟ್ ಬೇಕಾ, ಎನ್ಗೆ ಟೂ ಕೊಡು. ಥರ್ಡ್ ಆರ್ಬಿಟ್ ಬೇಕಾ, ಎನ್ಗೆ ತ್ರೀ ಕೊಡು. ಫೋರ್ತ್ ಆರ್ಬಿಟ್ ಬೇಕಾ, ಎನ್ಗೆ ಫೋರ್ ಕೊಡು. ಆ ಥರ ಎಂತ ಆರ್ಬಿಟ್ ಬೇಕಾ, ಎನ್ಗೆ ಎನ್ ಕೊಡು. ಈಗ 20th ಆರ್ಬಿಟ್ ಬೇಕಾ, ಎನ್ಗೆ 20 ಕೊಡಿ. ಸೊ ಅಂಥ ಆರ್ಬಿಟ್ಸ್ಗಳು ಮಾತ್ರ ಸಾಧ್ಯ ನೋಡಿ. ಈಗ ಡಿಸ್ಕ್ರೀಟ್ನೆಸ್ ಬಂತು ನೋಡಿ ಇಲ್ಲಿ ಅಲ್ವಾ, ಕ್ವಾಂಟಮ್ ಪ್ರಿನ್ಸಿಪಲ್ ಅಪ್ಲೈ ಆಯ್ತಲ್ಲ. ಕ್ವಾಂಟಮ್ ಪ್ರಿನ್ಸಿಪಲ್ ಏನು, ಡಿಸ್ಕ್ರೀಟ್ ಅಂದರೆ ಬೇರೆ ಬೇರೆ ಸಪ್ರೇಟ್ ಅಂತ ನೋಡಿ. ಇದು ನ್ಯೂಕ್ಲಿಯಸ್ ಅಂದರೆ ಒಂದು ಆರ್ಬಿಟ್ ಇಲ್ಲಿದೆಯಾ, ಇನ್ನೊಂದು ಆರ್ಬಿಟ್ ಇನ್ನೆಲ್ಲೋ ಇರುತ್ತೆ, ಇನ್ನೊಂದು ಆರ್ಬಿಟ್ ಇನ್ನೆಲ್ಲೋ ಇರುತ್ತೆ. ಈ ಮಿಡ್ಲ್ ಜಾಗದಲ್ಲಿ ಯಾವ ಆರ್ಬಿಟ್ಟು ಬರಲ್ಲ ನೋಡಿ, ಇಲ್ಲಿ ಯಾವುದೇ ಆರ್ಬಿಟ್ ಬರಲ್ಲ, ಆಮೇಲೆ ಇಲ್ಲೂ ಯಾವುದೇ ಆರ್ಬಿಟ್ ಬರಲ್ಲ ನೋಡಿ. ಇದೇ ಡಿಸ್ಕ್ರೀಟ್ ಆಯ್ತಲ್ಲ.
ಆರ್ಬಿಟ್ಗಳು ಕಂಟಿನ್ಯೂಸ್ ಆಗಿರೋಕ್ಕೆ ಸಾಧ್ಯ ಇಲ್ಲ. ಒಂದು ಇಲ್ಲಿದೆಯಾ, ಆಮೇಲೆ ಇನ್ನೊಂದೇನೋ ಬೇರೆ ಕಡೆ, ಇನ್ನೊಂದು ಇನ್ನೊಂದು ಕಡೆ. ಆ ಮಿಡ್ಲ್ ಜಾಗದಲ್ಲಿ ಯಾವುದೇ ಆರ್ಬಿಟ್ಸ್ ಇಲ್ಲ. ಇಲ್ಲಿದೆ ಆರ್ಬಿಟ್, ನೆಕ್ಸ್ಟ್ ಇನ್ನೊಂದು ಇಲ್ಲಿದೆ, ಇಲ್ಲಿದೆ. ಎಲೆಕ್ಟ್ರಾನ್ ಇಲ್ಲಿ ಸುತ್ತಬೋದು ಅಥವಾ ಇಲ್ಲಿ ಸುತ್ತಬೋದು, ಇಲ್ಲಿ ಸುತ್ತಬೋದು. ಇದನ್ನೇ ಡಿಸ್ಕ್ರೀಟ್ನೆಸ್ ಅನ್ನೋದಿದೆ, ಕ್ವಾಂಟಮ್ ಪ್ರಿನ್ಸಿಪಲ್. ಸೊ ಸೆಕೆಂಡ್ ಪಾಯಿಂಟ್ ಇಸ್ ಕಾಲ್ಡ್ ಅಸ್ ಬೋರ್ಸ್ ಕ್ವಾಂಟೈಸೇಷನ್ ರೂಲ್. ನೆಕ್ಸ್ಟ್, ಸೊ ಇಲ್ಲೇ ಬೋರ್ ಕ್ವಾಂಟಮ್ ಪ್ರಿನ್ಸಿಪಲ್ ಅಪ್ಲೈ ಮಾಡಿದ್ ನೋಡಿ, ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಇಂಟಗ್ರಲ್ ಮೊಮೆಂಟಮ್ ಆಫ್ ಎನ್ ಎಲೆಕ್ಟ್ರಾನ್, ಸಾರಿ ಆ್ಯಂಗ್ಯುಲರ್ ಮೊಮೆಂಟಮ್ ಆಫ್ ಎನ್ ಎಲೆಕ್ಟ್ರಾನ್ ಇಸ್ ಇಂಟಗ್ರಲ್ ಮಲ್ಟಿಪಲ್ ಆಫ್ ಎಚ್ ಬೈ ಟು ಪೈ. ಸೊ ಈ ಸೆಕೆಂಡ್ ಪಾಸ್ಚುಲೇಟಲ್ಲೇ ನಿಮಗೆ ಕ್ವಾಂಟಮ್ ಪ್ರಿನ್ಸಿಪಲ್ ಅಪ್ಲೈ ಆಗಿರೋದು ಗೊತ್ತಾಗುತ್ತೆ. ಸೊ ಅದಕ್ಕೆ ಸೆಕೆಂಡ್ ಪಾಸ್ಚುಲೇಟ್ನ ಏನಂತ ಕರಿತೀರಾ, ಬೋರ್ಸ್ ಕ್ವಾಂಟೈಸೇಷನ್ ರೂಲ್. ಥರ್ಡ್ ಪಾಸ್ಚುಲೇಟ್ ನೋಡಿ, ಈಗ ಗೊತ್ತಾಯ್ತಲ್ಲ, ವೆನ್ ಆನ್ ಎಲೆಕ್ಟ್ರಾನ್ ಜಂಪ್ಸ್ ಫ್ರಮ್ ಆನ್ ಆರ್ಬಿಟ್ ಆಫ್ ಒನ್ ಆರ್ಬಿಟ್ ಟು ಅನದರ್ ಆರ್ಬಿಟ್ ಆಫ್ ಲೋಯರ್ ಎನರ್ಜಿ. ಸೊ ಗೊತ್ತಾಗುತ್ತೆ, ಅದು ನೆಕ್ಸ್ಟ್ ಸೆಕ್ಷನಲ್ಲಿ ಗೊತ್ತಾಗುತ್ತೆ. ನೀನು ನ್ಯೂಕ್ಲಿಯಸಿಂದ ದೂರ ಹೋದಷ್ಟು ಆರ್ಬಿಟಿನ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಯಾವುದೇ ಒಂದು ಎಲೆಕ್ಟ್ರಾನು ಹೈಯರ್ ಎನರ್ಜಿ ಆರ್ಬಿಟಿಂದ ಲೋಯರ್ ಎನರ್ಜಿ ಆರ್ಬಿಟಿಗೆ ಬಿತ್ತು ಅಂದ್ಕೊಳ್ಳಿ, ಆಗ ಏನು ಮಾಡುತ್ತೆ ಅದು? ಆಗ ಒಂದು ಫೋಟಾನ್ ಆಫ್ ರೇಡಿಯೇಷನ್ನ ಎಮಿಟ್ ಮಾಡುತ್ತೆ. ಆ ಫೋಟಾನ್ ಆಫ್ ರೇಡಿಯೇಷನ್ದು ಎನರ್ಜಿ ಎಷ್ಟಿರುತ್ತೆ ಅಂದರೆ, ದ ಡಿಫ್ರೆನ್ಸ್ ಆಫ್ ದಿ ಎನರ್ಜಿ ಆಫ್ ದಿ ಎಲೆಕ್ಟ್ರಾನ್ ಇನ್ ದ ಟು ಆರ್ಬಿಟ್ಸ್ಗೆ ಸಮ ಇರುತ್ತೆ. ಸಪೋಸ್ ಈಗ ನೋಡಿ, ಈ ಆರ್ಬಿ ಇಲ್ಲಿ ಸುತ್ತಾ ಇದೆ ಅಂದ್ಕೊಳ್ಳಿ ಎಲೆಕ್ಟ್ರಾನ್, ಇಲ್ಲಿ ಎಲೆಕ್ಟ್ರಾನ್ದು ಎನರ್ಜಿ ಇ ಟು ಇತ್ತು ಅಂದ್ಕೊಳ್ಳಿ, ಈ ಆರ್ಬಿಟಲ್ ಸುತ್ತುವಾಗ ಎಲೆಕ್ಟ್ರಾನ್ ಎನರ್ಜಿ ಇ ಒನ್ ಇತ್ತು. ಸೊ ಫಸ್ಟ್ ಎಲೆಕ್ಟ್ರಾನ್ ಈ ಆರ್ಬಿಟಲ್ ಸುತ್ತಾ ಇತ್ತು, ಈಗ ಇಲ್ಲಿಂದ ಅಲ್ಲಿ ಜಂಪ್ ಮಾಡ್ತು. ಇದು ಥರ್ಡ್ ಆರ್ಬಿಟ್, ಇದು ಇದು ಸೆಕೆಂಡ್, ಇದು ಫಸ್ಟ್. ಸೊ ಎಲೆಕ್ಟ್ರಾನ್ ಈಗ ಥರ್ಡ್ ಆರ್ಬಿಟಲ್ಲಿ ಸುತ್ತಾ ಇತ್ತು, ಥರ್ಡಿಂದ ಸೆಕೆಂಡಿಗೆ ಜಂಪ್ ಮಾಡ್ತು. ಸೊ ಈ ಜಂಪ್ ಮಾಡಿದಾಗ ಒಂದು ಫೋಟಾನ್ ಆಫ್ ರೇಡಿಯೇಷನ್ ಹೋಗಿರುತ್ತೆ. ಆ ಫೋಟಾನ್ ಆಫ್ ರೇಡಿಯೇಷನ್ದು ಎನರ್ಜಿ ಎಷ್ಟಿರುತ್ತೆ ಅಂದರೆ, ದ ಡಿಫ್ರೆನ್ಸ್ ಇನ್ ದ ಎನರ್ಜಿ ಆಫ್ ದ ಎಲೆಕ್ಟ್ರಾನ್ ಬಿಟ್ವೀನ್ ದ ಟು ಆರ್ಬಿಟ್ಸ್. ಸೊ ಎಷ್ಟಿರುತ್ತೆ ಆ ಫೋಟಾನ್ದ ಎನರ್ಜಿ? ಎಚ್ ನ್ಯೂ ಇಸ್ ಈಕ್ವಲ್ ಟು ಇ ಟು ಮೈನಸ್ ಇ ಒನ್. ಸೊ ದಿಸ್ ಇಸ್ ಥರ್ಡ್ ಪಾಸ್ಚುಲೇಟ್ ಆ್ಯಂಡ್ ದಿಸ್ ಇಸ್ ಕಾಲ್ಡ್ ಆಸ್ ಬೋರ್ಸ್ ಫ್ರೀಕ್ವೆನ್ಸಿ ಕಂಡೀಷನ್. ಸೊ ನೋಡಿ, ಈ ಮೂರು ಪಾಸ್ಚುಲೇಟ್ಸು ತುಂಬ ಇಂಪಾರ್ಟೆಂಟ್ ಫಾರ್ ಯುವರ್ ಎಕ್ಸಾಮ್ ಆಲ್ಸೋ. ಯು ವಿಲ್ ಗೆಟ್ ಅ 3 mark ಆರ್ 2 mark ಕ್ವಶನ್, ಇಂಪಾರ್ಟೆಂಟ್ ಕ್ವಶನ್. ಮತ್ತೆ ನೋಡ್ಬಿಡೋಣ ಏನೋ 3 postulates. ಸೊ ಎಲೆಕ್ಟ್ರಾನ್ಗಳು ಎಲ್ಲ ಆರ್ಬಿಟಲ್ಲಿ ಸುತ್ತಕ್ಕಾಗಲ್ಲ, ಕೆಲವು ಆರ್ಬಿಟ್ಸಲ್ಲಿ ಮಾತ್ರ ಸುತ್ತಬಹುದು. ಆ ಕೆಲವು ಆರ್ಬಿಟ್ಸಲ್ಲಿ ಸುತ್ತುವಾಗ ಎಲೆಕ್ಟ್ರಾನ್ ಯಾವುದೇ ರೀತಿಯ ಎನರ್ಜಿನ ಎಮಿಟ್ ಮಾಡಲ್ಲ. ಒಂದೇ ಆರ್ಬಿಟಲ್ ಸುತ್ತಾ ಇರಬೇಕಾದ್ರೆ ಎಲೆಕ್ಟ್ರಾನ್ ಯಾವುದೇ ರೀತಿಯ ಎನರ್ಜಿನ ಎಮಿಟ್ ಮಾಡೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಎಲೆಕ್ಟ್ರಾನ್ ಥರ್ಡ್ ಆರ್ಬಿಟಲ್ ಸುತ್ತಾ ಇದೆ ಅಂದ್ಕೊಳ್ಳಿ, ಎಷ್ಟೊತ್ತು ಥರ್ಡ್ ಆರ್ಬಿಟಲ್ ಸುತ್ತಾಯ್ತೋ ಅಷ್ಟೊತ್ತು ಎನರ್ಜಿ ಎಮಿಟ್ ಮಾಡಲ್ಲ. ಈಗ ಫಾರ್ ಎಕ್ಸಾಂಪಲ್, ಎಲೆಕ್ಟ್ರಾನ್ ಸೆಕೆಂಡ್ ಆರ್ಬಿಟಲ್ ಸುತ್ತಾ ಇದೆ ಅಂದ್ಕೊಳ್ಳಿ, ಎಷ್ಟೊತ್ತು ಸೆಕೆಂಡ್ ಆರ್ಬಿಟಲ್ ಇತ್ತೋ ಅಷ್ಟೊತ್ತು ಎಮಿಟ್ ಮಾಡಲ್ಲ. ಹಂಗೆ ಈಗ ಎಲೆಕ್ಟ್ರಾನ್ ಫಸ್ಟ್ ಆರ್ಬಿಟಲ್ ಸುತ್ತಾ ಇದೆ ಅಂದ್ಕೊಳ್ಳಿ, ಎಷ್ಟೊತ್ತು ಎಲೆಕ್ಟ್ರಾನ್ ಫಸ್ಟ್ ಆರ್ಬಿಟಲ್ ಇತ್ತೋ ಅಷ್ಟೊತ್ತು ಯಾವುದೇ ರೀತಿಯ ಎನರ್ಜಿನ ಎಮಿಟ್ ಮಾಡೋದಿಲ್ಲ. ಒಂದೇ ಆರ್ಬಿಟಲ್ ಎಲೆಕ್ಟ್ರಾನ್ ಎಷ್ಟೊತ್ತಿರುತ್ತೆ ಅಷ್ಟೊತ್ತು ಯಾವುದೇ ರೀತಿಯ ಎನರ್ಜಿನ ಎಮಿಟ್ ಮಾಡಲ್ಲ. ಸೊ ಅಂಥ ಕೆಲವು ಆರ್ಬಿಟ್ಸ್ ಇರ್ತಾವಷ್ಟೇ. ಅಂಥ ಆರ್ಬಿಟ್ಗಳನ್ನ ಏನಂತ ಕರೀತೀರ? ಸ್ಟೇಷನರಿ ಆರ್ಬಿಟ್ಸ್ ಆರ್ ಸ್ಟೇಷನರಿ ಸ್ಟೇಟ್ಸ್. ಈಗ ಅಂಥ ಆರ್ಬಿಟ್ಗಳು ಯಾವುದು ಅಂದರೆ, ಯಾವ ಆ್ಯಂಗ್ಯುಲರ್ ಮೊಮೆಂಟಮ್ ಏನಕ್ಕೆ ಸಮ ಆಗಬೇಕು? NH/2π ಸಮ ಆಗಬೇಕು. ಅಂಥ ಆರ್ಬಿಟ್ಗಳು ಮಾತ್ರ ಎಲೆಕ್ಟ್ರಾನ್ ಸುತ್ತಬೋದು. ಈಗ ಮೊದಲನೇ ಆರ್ಬಿಟ್ ಬೇಕಂದರೆ N1 ಕೊಡಿ, ಎರಡನೇ ಆರ್ಬಿಟ್ ಬೇಕಂದರೆ N2 ಕೊಡಿ, ಥರ್ಡ್ ಆರ್ಬಿಟ್ ಬೇಕಂದರೆ N3 ಕೊಡಿ. ಹಂಗೆ ನಿಮಗೆ ಎಲ್ಲ ಆರ್ಬಿಟ್ಸ್ ಸಿಗ್ತಾ ಹೋಗುತ್ತೆ, ಎಲ್ಲ ಆರ್ಬಿಟ್ಗಳ ರೇಡಿಯಸ್ ಸಿಗ್ತಾ ಹೋಗುತ್ತೆ. ಅರ್ಥ ಆಯ್ತಲ್ವಾ? ಈಗ ಥರ್ಡ್ ಪಾಸ್ಚುಲೇಟ್ ನೋಡಿ, ಇದು ಇಂಪಾರ್ಟೆಂಟ್ ಪಾಸ್ಚುಲೇಟ್. ಸಪೋಸ್ ಒಂದು ಎಲೆಕ್ಟ್ರಾನು ಹೈಯರ್ ಎನರ್ಜಿ ಆರ್ಬಿಟಿಂದ ಲೋಯರ್ ಎನರ್ಜಿ ಆರ್ಬಿಟಿಗೆ ಬಂದರೆ ಏನಾಗುತ್ತೆ? ಈಗ ಎನರ್ಜಿ ಎಮಿಟ್ ಆಗುತ್ತೆ. ಯಾವ ಥರ? ಫೋಟಾನ್ ಆಫ್ ರೇಡಿಯೇಷನ್ ಆಗಿ. ಹಂಗಾರೆ ಫೋಟಾನ್ ಆಫ್ ರೇಡಿಯೇಷನ್ದ ಎನರ್ಜಿ ಎಷ್ಟಿರುತ್ತೆ? ಇಸ್ ಈಕ್ವಲ್ ಟು ದ ಡಿಫ್ರೆನ್ಸ್ ಇನ್ ಎನರ್ಜಿ ಬಿಟ್ವೀನ್ ದೋಸ್ ಟು ಆರ್ಬಿಟ್ಸ್. ಈಗ ನೋಡಿ, ಸಪೋಸ್ ಅನ್ ಎಲೆಕ್ಟ್ರಾನ್ ಜಂಪ್ಸ್ ಫ್ರಮ್ ಥರ್ಡ್ ಆರ್ಬಿಟ್ ಟು ಸೆಕೆಂಡ್ ಆರ್ಬಿಟ್ ಅಂದ್ಕೊಳ್ಳಿ. ಸೊ ಥರ್ಡ್ ಆರ್ಬಿಟ್ದ ಎನರ್ಜಿ E2 ಇರಲಿ, ಸೆಕೆಂಡ್ ಆರ್ಬಿಟ್ದ ಎನರ್ಜಿ E1 ಇರಲಿ, ಇಲ್ಲಿಂದ ಇಲ್ಲಿ ಜಂಪ್ ಆಯ್ತು ಎಲೆಕ್ಟ್ರಾನ್, ಈಗ ಫೋಟಾನ್ ಎಮಿಟ್ ಆಗುತ್ತೆ. ಆ ಫೋಟಾನ್ದ ಎನರ್ಜಿ ಎಷ್ಟು? H ν. ಆ H ν ಎಷ್ಟಿರುತ್ತೆ? ಇಸ್ ಈಕ್ವಲ್ ಟು ದ ಡಿಫ್ರೆನ್ಸ್ ಇನ್ ಎನರ್ಜಿ ಬಿಟ್ವೀನ್ ದೋಸ್ ಟು ಆರ್ಬಿಟ್ಸ್. ಸೊ H ν ನೋಡಿ, E2 - E1 ಆಗಿರುತ್ತೆ. ಅರ್ಥ ಆಯ್ತಲ್ಲ? ಸೊ ಎಲೆಕ್ಟ್ರಾನ್ ಯಾವಾಗ ಎನರ್ಜಿ ಎಮಿಟ್ ಮಾಡುತ್ತೆ?
हय्यर एनर्जी आर्बिट लोयर एनर्जी आर्बिट बंद आग एनर्जी एमिट आगते यहाँ फोटॉन ऑफ रेडिएशन ಎಲ್ಲಿವರೆಗೂ ಎಲೆಕ್ಟ್ರಾನ್ ಒಂದೇ ಆರ್ಬಿಟಲ್ ಸುತ್ತುತ್ತಾ ಇರುತ್ತೋ ಅಲ್ಲಿವರೆಗೂ ಯಾವುದೇ ರೀತಿಯ ಎನರ್ಜಿ ಅದು ಎಮಿಟ್ ಮಾಡೋದಿಲ್ಲ ಸೊ ದಿಸ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆರ್ ಪಾಸ್ಟುಲೇಟ್ಸ್ ವಿಚ್ ಬೋರ್ ಅಂಡರ್ಸ್ಟುಡ್ ಆ್ಯಂಡ್ ಪ್ರಪೋಸ್ಡ್ ದ ಹಿಸ್ ಥಿಯರಿ ಆಫ್ ಮಾಡೆಲ್ ಸೊ ಇವೇ ನೋಡಿ ಮೂರು ಫ್ಯಾಕ್ಟ್ಸ್ ಇವನ್ನ ಟ್ರೂತ್ ಅಂತ ಅನ್ಕೊಳ್ಳೇಬೇಕು ನಾವು ಈ ಮೂರು ಫ್ಯಾಕ್ಟ್ಸ್ನ ಟ್ರೂತ್ ಅಂತ ಅನ್ಕೊಳ್ಳದೆ ಹೋದ್ರೆ ಮುಂದೆನೇ ಹೋಗೋಕ್ಕಾಗಲ್ಲ ನಾವು ಅರ್ಥ ಆಯ್ತಲ್ಲ ಸೊ ಇದನ್ನೇ ನಾವೇನಂತ ಕರಿತೀವಿ ಬೋರ್ಸ್ ಪಾಸ್ಟುಲೇಟ್ಸ್ ಸೊ ಯೂಸಿಂಗ್ ದೀಸ್ ಪಾಸ್ಟುಲೇಟ್ಸ್ ಬೋರ್ ಪ್ರಪೋಸ್ಡ್ ಇಸ್ ಮಾಡಲ್ ಆಫ್ ಅನ್ ಆಟಮ್ ದಟ್ ವಿ ವಿಲ್ ಸ್ಟಡಿ ಇನ್ ದ ನೆಕ್ಸ್ಟ್ ಕ್ಲಾಸ್ ಸೊ ಈ ಪಾಸ್ಟುಲೇಟ್ಸ್ ಯು ಹ್ಯಾವ್ ಟು ರಿಮೆಂಬರ್ ಸೊ ಫಾರ್ ವಿಚ್ ಟೈಪ್ಸ್ ಆಫ್ ಆಟಮ್ಸ್ ಆರ್ ಅಯಾನ್ಸ್ ಬೋರ್ಸ್ ಥಿಯರಿ ಕ್ಯಾನ್ ಬಿ ಅಪ್ಲೈಡ್ ಸೀನ್ So Bohr's theory can be applied for atom or ion containing only one electron revolving around the nucleus. Antavukke matra Bohr's theory na hakabodu. For example, nodi first one hydrogen. So hydrogen nucleus one proton irutte. That we will come to know. Okay, we will learn about proton in the next class. Don't want, let it be. So hydrogen nucleus you have. So one electron is revolving around it. Charge of the nucleus is plus E. Charge of the revolving electron is also is minus E. Here you can apply Bohr's model. So Bohr's model can be applied to atoms or ion containing only one revolving electron around the nucleus. ಎಲ್ಲೆಲ್ಲಿ ಬೋರ್ಸ್ ಥಿಯರಿ ಹಾಕ್ಬೋದು ನೋಡಿ ಹೈಡ್ರೋಜನ್ ಬೋರ್ಸ್ ಮಾಡಲು ಒಂದೇ ಎಲೆಕ್ಟ್ರಾನ್ ಸುತ್ತ ಇರ್ಬೇಕು ನ್ಯೂಕ್ಲಿಯಸ್ ಸುತ್ತ ಅಂಥ ಕಡೆ ಮಾತ್ರ ಬೋರ್ಸ್ ಮಾಡಲು ಹಾಕ್ಬೋದು ಅರ್ಥ ಆಯ್ತಲ್ಲ ಸೊ ಹೈಡ್ರೋಜನ್ಗೆ ಹಾಕ್ಬೋದು ಯಾಕಂದರೆ ಹೈಡ್ರೋಜನ್ ನ್ಯೂಕ್ಲಿಯಸ್ ಇದೆ ಅದ್ರ ಸುತ್ತ ಒಂದೇ ಎಲೆಕ್ಟ್ರಾನ್ ಸುತ್ತಾ ಇರುತ್ತೆ ಸೊ ಯು ಕ್ಯಾನ್ ಅಪ್ಲೈ ಇಟ್ ಫಾರ್ ಹೈಡ್ರೋಜನ್ ಆ್ಯಟಮ್ ಹೈಡ್ರೋಜನ್ ಆ್ಯಟಮ್ಗೆ ಹಾಕ್ಬೋದು ನೋಡಿ ಹೈಡ್ರೋಜನ್ ಆ್ಯಟಮಿಗೆ ಹಾಕ್ಬೋದು ಬೋರ್ಸ್ ಥಿಯರಿ ಯಾಕಂದರೆ ಒಂದೇ ನ್ಯೂಕ್ಲಿಯಸ್ ಸುತ್ತಾ ಇದೆ ಹೈಡ್ರೋಜನ್ ಆ್ಯಟಮ್ಗೆ ಬೋರ್ಸ್ ಥಿಯರಿ ಅಪ್ಲೈ ಮಾಡ್ಬೋದು ಯಾಕಂದರೆ ನ್ಯೂಕ್ಲಿಯಸ್ ಸುತ್ತ ಒಂದೇ ಎಲೆಕ್ಟ್ರಾನ್ ಸುತ್ತಾ ಇದೆ ನೋಡಿ ಅರ್ಥ ಆಯ್ತಲ್ಲ ಇನ್ ನೆಕ್ಸ್ಟ್ ಹೀಲಿಯಮ್ಗೆ ಹಾಕ್ಬೋದಾ ಹೀಲಿಯಮ್ ಆ್ಯಟಮ್ ತಗೋತೀನಿ ಸೊ ಹೀಲಿಯಮ್ ಆ್ಯಟಮ್ ಹೆಂಗಿರುತ್ತೆ ನೋಡಿ ಓದಿರ್ತೀರ ಕೆಮಿಸ್ಟ್ರಿಲಿ ಹೀಲಿಯಮ್ ನ್ಯೂಕ್ಲಿಯಸ್ ಇದೆ ಇದರ ಚಾರ್ಜ್ ಪ್ಲಸ್ ಟು ಇ ಇದು ಇದ್ರ ಸುತ್ತ ಎರಡು ಎಲೆಕ್ಟ್ರಾನ್ ಸುತ್ತಾ ಇರ್ತವೆ ಈಗ ಹೀಲಿಯಂ ನ್ಯೂಕ್ಲಿಯಸ್ಗೆ ಹಾಕ್ಬೋದಾ ಹೀಲಿಯಂ ಆಟಮ್ಗೆ ಬೋರ್ಸ್ ಥಿಯರಿ ಹಾಕ್ಬೋದಾ ಹೀಲಿಯಂ ಆಟಮ್ದು ನ್ಯೂಕ್ಲಿಯಸ್ ಇದು ಅದರ ಚಾರ್ಜ್ ಪ್ಲಸ್ ಟು ಇ ಅದ್ರ ಸುತ್ತ ಎರಡು ಎಲೆಕ್ಟ್ರಾನ್ ಸುತ್ತಾ ಇದೆ ಸೊ ಹೀಲಿಯಂ ಆಟಮ್ಗೆ ಬೋರ್ಸ್ ಥಿಯರಿ ಅಪ್ಲೈ ಮಾಡೋಕ್ಕಾಗಲ್ಲ ಯಾಕೆ ಗೊತ್ತಾ ಎರಡು ಎಲೆಕ್ಟ್ರಾನ್ ಸುತ್ತಾ ಇದಾವೆ ನೋಡಿ Bohr's theory can be applied to atom or ion containing only one revolving electron around the nucleus. Hydrogen atom alli engidru one electron sutta idu Bohr's theory hakudre. But helium atom ag bandre erad electron sutta ide nucleus sutta. So illu hakakagala. Helium atom ge Bohr's theory apply madakagala. But one slight ag modification madabodu navu. Nanu one electron na tegedakbute ankole helium atom inda. Age enaytido? ಅಯಾನ್ ಆಗ್ಬಿಡ್ತು ಇದನ್ನ ಏನಂತ ಕರಿತೀರಾ ಎಚ್ ಇ ಪ್ಲಸ್ ಅಯಾನ್ ಯಾಕಂದರೆ ನ್ಯೂಕ್ಲಿಯಸಲ್ಲಿ ಒಂದು ಈ ಪ್ಲಸ್ ಇ ಎಷ್ಟು ಚಾರ್ಜ್ ಜಾಸ್ತಿ ಆಗ್ಬಿಡ್ತು ನೋಡಿ ಇದರ ಚಾರ್ಜ್ ಮೈನಸ್ ಇ ಎಲೆಕ್ಟ್ರಾನ್ದು ಬಟ್ ನ್ಯೂಕ್ಲಿಯಸ್ ಚಾರ್ಜ್ ಪ್ಲಸ್ ಟು ಇ ಪ್ಲಸ್ ಟು ಇ ಮೈನಸ್ ಇ ಎಷ್ಟು ಪ್ಲಸ್ ಇ ಅದಕ್ಕೆ ಅದೇ ಎಚ್ ಇ ಪ್ಲಸ್ ಅಂತ ಬರೆಯೋದು ಯು ಕ್ಯಾನ್ ಅಪ್ಲೈ ಟು ಹೀಲಿಯಂ ಅಯಾನ್ ಅದು ಎಂಥ ಅಯಾನ್ ಸಿಂಗಲಿ ಅಯಾನೈಸ್ಡ್ ಹೀಲಿಯಂ ಅಯಾನ್ ಇಲ್ಲಿಗೆ ಅಪ್ಲೈ ಮಾಡ್ಬೋದು ಯಾಕಂದರೆ ಮತ್ತೆ ಒಂದೇ ಎಲೆಕ್ಟ್ರಾನ್ ಸುತ್ತಾ ಇದೆಯಲ್ಲ ನ್ಯೂಕ್ಲಿಯಸ್ ಸುತ್ತ ಸೊ ಯು ಕ್ಯಾನ್ ಅಪ್ಲೈ ಬೋರ್ಸ್ ಥಿಯರಿ ಟು ಹೀಲಿಯಂ ಅಯಾನ್ ಎಚ್ ಇ ಪ್ಲಸ್ ಅಯಾನ್ ಅರ್ಥ ಆಯ್ತಲ್ಲ ಎಚ್ ಇ ಪ್ಲಸ್ ಅಯಾನ್ ಅಷ್ಟೆ ನೆಕ್ಸ್ಟ್ ಲೀಥಿಯಂ ಆಟಮ್ ತಗೊಳ್ಳಿ ಲೀಥಿಯಂ ಆಟಮ್ ಅದರ ನ್ಯೂಕ್ಲಿಯಸಿನ ಚಾರ್ಜ್ ಪ್ಲಸ್ ತ್ರೀ ಇ ಅದ್ರ ಸುತ್ತ ಮೂರು ಎಲೆಕ್ಟ್ರಾನ್ಸ್ ಸುತ್ತ ಇರ್ತವೆ ಆ ನ್ಯೂಕ್ಲಿಯಸ್ ಸುತ್ತ ನಾನೀಗ ಬರೀತಾರದು ಲೀಥಿಯಂ ಆಟಮ್ ಇಲ್ಲಿಗೆ ಬರ್ಸ್ತೀರಿ ಹಾಕ್ಬೋದಾ
आगल हाइड्रोजन ऐटम हाकबोदु एच प्लस अयान हाकबोदु लिथियम ऐटम हाकक आगल याकंद्रे मूर एलेक्ट्रॉन सुत्तता इदवे बोर्स थियरी अप्लाई माडबेकंद्रे न्यूक्लियस सुत्त ओंदे एलेक्ट्रॉन सुत्ता इरबेकु सो लिथियम ऐटम हाकक आगल मत्ते एनु माड्ली नानु ओंदे एलेक्ट्रॉन तेगेदाके ಇನ್ನೊಂದ ಎಲೆಕ್ಟ್ರಾನ್ ಅನ್ನು ತೆಗೆದಾಕಿ ಬೈ ಅಯೋನೈಸೇಷನ್ ಹಂಗಾರೆ ಈಗ ಎಷ್ಟು ಎಲೆಕ್ಟ್ರಾನ್ ಸುತ್ತ ಇದೆ ಒಂದೇ ಈಗ ಹಾಕ್ಬೋದಾ ಈಗ ಹಾಕ್ಬೋದು ಹಂಗಾರೆ ಇದನ್ನೇ ಇದಿನ್ ಮುಂದೆ ಆಟಮ್ ಅಂತ ಕರೆಯಲ್ಲ ಇನ್ನು ಯಾಕಂದ್ರೆ ಆಟಮ್ ಅನ್ಬೇಕಂದ್ರೆ ಇಟ್ ಶುಡ್ ಬಿ ನ್ಯೂಟ್ರಲ್ ಬಟ್ ಇದು ನ್ಯೂಟ್ರಲ್ ಅಲ್ಲ ಒಂದು ನ್ಯೂಕ್ಲಿಯಸ್ ಚಾರ್ಜ್ ಪ್ಲಸ್ 3 ಎಲೆಕ್ಟ್ರಾನ್ ಚಾರ್ಜ್ ಮೈನಸ್ ಇ ಹಂಗಾರೆ ನ್ಯೂಕ್ಲಿಯಸಲ್ಲಿ ಎಷ್ಟು ಚಾರ್ಜ್ ಜಾಸ್ತಿ ಐತೆ ಹಂಗಾರೆ ಪ್ಲಸ್ 3 ಮೈನಸ್ ಇ ಪ್ಲಸ್ 2 ಇ ಸೋ ಇಷ್ಟು ಚಾರ್ಜ್ ಜಾಸ್ತಿ ಇದೆ ಇಲ್ಲಿಗಿಂತ ಪ್ಲಸ್ 2 ಎಷ್ಟು ಇದನ್ನ ಏನಂತ ಕರೀತೀರಾ ಸೋ ನ್ಯೂಕ್ಲಿಯಸ್ ಅಲ್ಲಿ ಪ್ಲಸ್ 2 ಎಷ್ಟು ಅಲ್ಲ ಸಾರಿ ಇಡಿ ಸಿಸ್ಟಮ್ ಅಲ್ಲಿ ಇಡಿ ಸಿಸ್ಟಮ್ ದ ಚಾರ್ಜ್ ಪ್ಲಸ್ 2 ಇದೆ ಸೋ ಇದನ್ನ ಏನಂತ ಕರೀತೀರಾ Li 2 ಪ್ಲಸ್ ಅಂತ ಕರೀತೀರಾ ಇದಕ್ಕೆ ಹಾಕಬಹುದಾ ಬರ್ಸ್ತೀರಿ ಹಾಕಬಹುದು ನೋಡಿ Li 2 ಪ್ಲಸ್ ಗೆ ಹಾಕಬಹುದು ಯಾಕೆ ಒಂದೇ ಎಲೆಕ್ಟ್ರಾನ್ ಸುತ್ತಿದೆಯಲ್ಲ ನ್ಯೂಕ್ಲಿಯಸ್ ಸುತ್ತ ಈಗ ಇನ್ನೊಂದು ಬನ್ನಿ ಈಗ ಬೆರಿಲಿಯಂ ಸಿಮಿಲರ್ಲಿ ಬೆರಿಲಿಯಂ ಗೆ ಬೆರಿಲಿಯಂ ಆಟಮ್ ಗೆ ಹಾಕಕಾಗಲ್ಲ ಬಟ್ ಬಿ 3 ಪ್ಲಸ್ ಅಯಾನ್ ಗೆ ಹಾಕಬಹುದು ಬೋರ್ಸ್ ಥಿಯರಿ ಸೋ ಬೋರ್ಸ್ ಥಿಯರಿ ಎಲ್ಲೆಲ್ಲ ಅಪ್ಲೈ ಮಾಡಬಹುದು ಅಂದ್ರೆ ಹೈಡ್ರೋಜನ್ ಅಂಡ್ ಹೈಡ್ರೋಜನ್ ಲೈಕ್ ಅಯಾನ್ಸ್ ಸೋ ಯಾವುದು ಹೈಡ್ರೋಜನ್ ಲೈಕ್ ಅಯಾನ್ಸ್ ಹೈಡ್ರೋಜನ್ ಹಾಕಬಹುದು ಎಚ್ ಗೆ ಹಾಕಕಾಗಲ್ಲ ಎಚ್ ಪ್ಲಸ್ ಗೆ ಹಾಕಬಹುದು ಆಮೇಲೆ ಎಲ್ಐ ಗೆ ಹಾಕಕಾಗಲ್ಲ ಎಲ್ಐ 2 ಪ್ಲಸ್ ಗೆ ಹಾಕಬಹುದು ಬಿ ಗೆ ಹಾಕಕಾಗಲ್ಲ ಬಿ 3 ಪ್ಲಸ್ ಗೆ ಹಾಕಬಹುದು ಅದೇ ತರ ಬೋರಾನ್ ಗೆ ಹಾಕಕಾಗಲ್ಲ ಬೋರಾನ್ 4 ಪ್ಲಸ್ ಗೆ ಹಾಕಬಹುದು ಓಕೆನಾ ಸೋ ಬೋರ್ಸ್ ಥಿಯರಿ ಎಲ್ಲೆಲ್ಲ ಅಪ್ಲೈ ಮಾಡಬಹುದು ನೋಡಿ ಹೈಡ್ರೋಜನ್ ಅಂಡ್ ಹೈಡ್ರೋಜನ್ ಲೈಕ್ ಅಯಾನ್ಸ್ ಯು ಕ್ಯಾನ್ ಅಪ್ಲೈ ಬೋರ್ಸ್ ಥಿಯರಿ ಫಾರ್ ಹೈಡ್ರೋಜನ್ ಆಟಮ್ ಅಂಡ್ ಹೈಡ್ರೋಜನ್ ಲೈಕ್ ಅಯಾನ್ಸ್ ದಟ್ ಇಸ್ ಎಚ್ ಪ್ಲಸ್ Li 2 plus, Be 3 plus, Boron 4 plus, etc. But ಈಗ ಒಂದನ್ನ ನೆನ್ಪಿಡ್ಕೋಬೇಕು ನಿಮಗೆ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಎಷ್ಟು ಹೈಡ್ರೋಜನ್ ಕೇಸ್ಗೆ ಇ ಅದೇ ಹೀಲಿಯಮಲ್ಲಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಎಷ್ಟು ಪ್ಲಸ್ 2 ಇ ಬೆರಿಲಿಯಮಲ್ಲಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಎಷ್ಟು ಪ್ಲಸ್ 3 ಇ ಸಾರಿ ಲಿಥಿಯಮಲ್ಲಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಎಷ್ಟು ಪ್ಲಸ್ 3 ಇ ಬೆರಿಲಿಯಮಲ್ಲಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಎಷ್ಟು ಪ್ಲಸ್ 4 ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಬರೀತಾ ಇರೋದು ನಾನು ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ನ್ಯೂಕ್ಲಿಯಸ್ ಇಸ್ ಪಾಸಿಟಿವ್ ಚಾರ್ಜ್ ಇಟ್ಟಲ್ಲ ಯು ಸ್ಟಡಿಡ್ ಹೈಡ್ರೋಜನ್ ಆಟಮ್ ಅಲ್ಲಿ ಹೈಡ್ರೋಜನ್ ಆಟಮ್ ಅಂತ ಕರಿತೀವಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಪ್ಲಸ್ 2 ಇ ಹೈಡ್ರೋ ಎಚ್ ಪ್ಲಸ್ ಅಲ್ಲಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಪ್ಲಸ್ 2 ಇ ಎಲ್ಐ 2 ಪ್ಲಸ್ ಅಲ್ಲಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಪ್ಲಸ್ 3 ಇ ಬೆರಿಲಿಯಂ 3 ಪ್ಲಸ್ ಅಲ್ಲಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಪ್ಲಸ್ 4 ಇ ಬೋರಾನ್ 4 ಪ್ಲಸ್ ಅಲ್ಲಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಪ್ಲಸ್ 5 ಇ ಸೊ ಇನ್ ಜನರಲ್ ನಾನು ಏನಂತ ಕರಿತೀನಿ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಇಸ್ ಪ್ಲಸ್ ZE ಸೊ ಚಾರ್ಜ್ ಆಫ್ ನ್ಯೂಕ್ಲಿಯಸ್ ಏನ ಹೆಂಗೆ ಬರಿತೀನಿ ನಾನು ಪ್ಲಸ್ ZE ಅಂತ ಬರಿತೀನಿ ಇನ್ ಜನರಲ್ ಆಗಿ ನಾನು ಚಾರ್ಜ್ ಆಫ್ ದ ನ್ಯೂಕ್ಲಿಯಸ್ ಇನ್ ಜನರಲ್ ಆಗಿ ಹೆಂಗೆ ಬರಿತೀನಿ ಚಾರ್ಜ್ ಆಫ್ ದ ನ್ಯೂಕ್ಲಿಯಸ್ ಪ್ಲಸ್ ZE ಅಂತ ಬರಿತೀನಿ ಸೊ ZE ಇಸ್ ಕಾಲ್ಡ್ ಆಸ್ ಆಟಾಮಿಕ್ ನಂಬರ್ ಝಡ್ ಅನ್ನೋದು ಅಟಾಮಿಕ್ ನಂಬರ್ ಅರ್ಥ ಆಯ್ತಲ್ಲ ಹಂಗಾರೆ ಅಟಾಮಿಕ್ ನಂಬರ್ ಆಫ್ ಹೈಡ್ರೋಜನ್ ಎಷ್ಟಾಯ್ತು ಹಂಗಾರೆ ಹೈಡ್ರೋಜನ್ಗೆ ಎಷ್ಟು ಝಡ್ ಮತ್ತೆ ಝಡ್ ಎಷ್ಟು ಹೈಡ್ರೋಜನ್ಗೆ ಒನ್ ಅದೇ ಹೀಲಿಯಂಗೆ ಝಡ್ ನೋಡಿ ಪ್ಲಸ್ 2 ಇ ಅಲ್ಲ 2 ಎಲ್ಲ 2 ಪ್ಲಸ್ಗೆ ಎಷ್ಟು ಝಡ್ 3 ಬಿ 3 ಪ್ಲಸ್ಗೆ ಎಷ್ಟು ಝಡ್ 4 ಬೋರಾನ್ 4 ಪ್ಲಸ್ ಗೆಸ್ ಟು ಝೆಡ್ 5 ಸೊ ದೀಸ್ ಆರ್ ದ ಝೆಡ್ ವ್ಯಾಲ್ಯೂಸ್ ಫಾರ್ ಹೈಡ್ರೋಜನ್ ಐಟಮ್ ಝೆಡ್ ಇಸ್ 1 ಫಾರ್ ಎಚ್ ಪ್ಲಸ್ ಝೆಡ್ ಇಸ್ 2 ಫಾರ್ ಎಲ್ಐ 2 ಪ್ಲಸ್ ಝೆಡ್ ಇಸ್ 3 ಫಾರ್ ಬಿ 3 ಪ್ಲಸ್ ಝೆಡ್ ಇಸ್ 4 ಫಾರ್ ಬೋರಾನ್ 4 ಪ್ಲಸ್ ಝೆಡ್ ಇಸ್ 5 ಸೊ ದೀಸ್ ಆರ್ ದ ಇಂಪಾರ್ಟೆಂಟ್ ಪಾಯಿಂಟ್ಸ್ ವಿಚ್ ಯು ಹ್ಯಾವ್ ಟು ರಿಮೆಂಬರ್ ಫಾರ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಯು ಕ್ಯಾನ್ ಐ ವಿಲ್ ಸಮರೈಸ್ ಯು ಕ್ಯಾನ್ ಅಪ್ಲೈ ಬೋರ್ಸ್ ಮಾಡಲ್ ಫಾರ್ ಹೈಡ್ರೋಜನ್ ಅಂಡ್ ಹೈಡ್ರೋಜನ್ ಲೈಕ್ ಅಯಾನ್ಸ್ ಯು ಕ್ಯಾನ್ ಅಪ್ಲೈ ಬೋರ್ಸ್ ಮಾಡಲ್ ಫಾರ್ ಹೈಡ್ರೋಜನ್ ಆಟಮ್ ಆ್ಯಂಡ್ ಹೈಡ್ರೋಜನ್ ಲೈಕ್ ಅಯಾನ್ಸ್ ದಟ್ ಈಸ್ ಫಾರ್ ಹೈಡ್ರೋಜನ್ ಆಟಮ್ ಯು ಕ್ಯಾನ್ ಅಪ್ಲೈ ಎಚ್ ಇ ಪ್ಲಸ್ ಯು ಕ್ಯಾನ್ ಅಪ್ಲೈ ಮೀನ್ಸ್ ದಿಸ್ ಇಸ್ ಕಾಲ್ಡ್ ಸಿಂಗಲಿ ಅಯೋನೈಸ್ಡ್ ಹೀಲಿಯಮ್ ದಿಸ್ ಇಸ್ ಡಬಲಿ ಅಯೋನೈಸ್ಡ್ ಲಿಥಿಯಂ ಟ್ರಿಪಲಿ ಅಯೋನೈಸ್ಡ್ ಬೆರಿಲಿಯಂ ಫೋರ್ ಟೈಮ್ಸ್ ಅಯೋನೈಸ್ಡ್
are quadruply ionized boron. ಅರ್ಧಾಯ್ತಲ್ಲ ಹೆಂಗೆ ಅಂತ ಹೇಳಿದ್ನಲ್ಲ. ಸೊ ಝೆಡ್ ಆಟಮ್ಸ್ಗಳು ಝೆಡ್ ಅನ್ನೋದನ್ನ ನೆನ್ಪಿಟ್ಕೋಬೇಕು. ಹೀಲಿಯಮ್ಗೆ 2Z, ಲಿಥಿಯಂಗೆ 3, ಬೆರಿಲಿಯಮ್ಗೆ 4, ಬೋರಾನ್ಗೆ 5. ಈಗ ಇನ್ ಜನರಲ್ ನಾವು ಎಲ್ಲೇ ಬೋರ್ಸ್ ಮಾಡಲ್ ಹಾಕಕ್ಕೆ ಹೋದ್ರೆ ಇನ್ ಮುಂದೆ ಮಾಡೋ ಡಿರಿವೇಷನ್ಸ್ಗಳಲ್ಲಿ ನಾನು ಬರೀ ಹೈಡ್ರೋಜನ್ಗೆ ಅನ್ಕೊಳ್ಳಲ್ಲ, ಇನ್ ಜನರಲ್ ಆಗಿ ಮಾಡಿಬಿಡ್ತೀನಿ ಫಾರ್ ಎನಿ ಹೈಡ್ರೋಜನ್ ಆ್ಯಂಡ್ ಹೈಡ್ರೋಜನ್ ಲೈಕ್ ಅಯಾನ್ಗೆ. ಆಗ ನಾನು ಪ್ಲಸ್ ZD ಅಂತಲೇ ಟ್ರೀಟ್ ಮಾಡಿರ್ತೀನಿ. ನೀವೇ ಟ್ಯಾಲಿ ಮಾಡ್ಕೋಬೇಕು. ಹೈಡ್ರೋಜನ್ ಅಂದರೆ ಇಷ್ಟಿರ್ತಿತ್ತು, ಹೀಲಿಯಮ್ ಪ್ಲಸ್ಗಾದರೆ ಇಷ್ಟಿರ್ತಿತ್ತು, ಲಿಥಿಯಂ 2+ಗಾದರೆ ಇಷ್ಟಿರ್ತಿತ್ತು, ಬೆರಿಲಿಯಂ 3+ಗಾದರೆ ಇಷ್ಟಿರ್ತಿತ್ತು, ಬೋರಾನ್ 4+ಗಾದರೆ ಇಷ್ಟಿರ್ತಿತ್ತು ಅಂತ ನೀವೇ ಅನ್ಕೋಬೇಕು. ಆ ಝೆಡ್ ವ್ಯಾಲ್ಯೂಸ್ ನೀವೇ ಕೊಟ್ಕೊಂಡು ಅದಕ್ಕೆ ಇಷ್ಟಿಷ್ಟು.